Dear brothers and sisters, I wish you all a very happy Christmas. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. Celebrate Jesus today. ಇಂದು ಯೇಸು ಕ್ರಿಸ್ತನನ್ನು ಕೊಂಡಾಡುವವರಾಗಿರುವ Today's promise verse is from Psalm 87:7. ಇಂದಿನ ವಾಗ್ದಾನ ವಚನವು ಕೀರ್ತನೆಗಳು 87:7 The singers as well as the players of flutes will say, ಇವರು ಹಾಡುತ್ತಾ ಕುಣಿಯುತ್ತಾ ಹೇಳುವರು, all my springs and sources of joy are in you. ನನ್ನ ಜೀವಜಲದ ಒರತೆಗಳೆಲ್ಲ ನಿನ್ನಲ್ಲಿಯೇ ಅವೆ. In Israel, music is given so much of importance. ಇಸ್ರಾಯೇಲ್ಯರಲ್ಲಿ ಸಂಗೀತವು ಬಹಳ ಪ್ರಾಮುಖ್ಯತೆಯನ್ನು ತಾಳುತ್ತದೆ. It is used to express joy and reverence towards God. ಇದು ದೇವರಿಗೆ ಸಂತೋಷವನ್ನು ಗೌರವವನ್ನು ತೋರಿಸುವುದಕ್ಕಾಗಿ ಉಪಯುಕ್ತವಾಗಿದೆ. When we go there, we have seen children and adults singing and dancing and praising God. ಅಲ್ಲಿ ಹೋದಾಗ ನಾವು ನೋಡುತ್ತೇವೆ, ಮಕ್ಕಳು ದೊಡ್ಡವರು ಹಾಡುತ್ತಾ ಕುಣಿಯುತ್ತಾ ದೇವರನ್ನು ಕೊಂಡಾಡುತ್ತಾ ಇರುತ್ತಾರೆ. They have different types of musical instruments. ಅವರಲ್ಲಿ ಅನೇಕ ತೆರನಾದ ಸಂಗೀತ ವಾದ್ಯಗಳು ಇರುವುದನ್ನು ನಾವು ಕಾಣುತ್ತೇವೆ. To our Israel prayer tour also, people come, worship, dance, and they make music also. ಇಸ್ರಾಯೇಲಿನ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕೂಡ ಅವರು ಬಂದಾಗ ಅನೇಕ ರೀತಿಯ ವಾದ್ಯ ವೃಂದಗಳೊಂದಿಗೆ ಹಾಡುತ್ತಾ ಕುಣಿಯುತ್ತಾ ದೇವರನ್ನು ಸ್ತುತಿಸುತ್ತಾರೆ. One sister called Irene, she used to bring harp and she will go on playing music in the prayer tower. ಒಬ್ಬಾಕಿ ಸಹೋದರಿ ಕಿನ್ನರಿಯನ್ನು ತೆಗೆದುಕೊಂಡು ಬಂದು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ದಿನವಿಡೀ ಬಾರಿಸುತ್ತಾ ಇರುತ್ತಾರೆ. As she was playing the harp, we happened to go there. ಅವರು ಕಿನ್ನರಿಯನ್ನು ಬಾರಿಸುತ್ತಿರುವ ಸಮಯದಲ್ಲಿ ನಾವು ಒಮ್ಮೆ ಅಲ್ಲಿಗೆ ಹೋದೆವು. My husband, when he saw her, he said, play it again. ನನ್ನ ಗಂಡ ಅದನ್ನು ಕೇಳಿ ಹೇಳಿದರು, ಮತ್ತೊಮ್ಮೆ ಬಾರಿಸಿರಿ ಎಂದು. Why did you stop? ಯಾಕೆ ನೀವು ನಿಲ್ಲಿಸಿದಿರಿ? It is bringing so much joy as I'm listening to your music, he said. ನೀವು ಬಾರಿಸುವ ಸಂಗೀತವನ್ನು ನಾನು ಕೇಳುತ್ತಿದ್ದರೆ ನನಗೆ ಬಹಳ ಸಂತೋಷವಾಗುತ್ತಿದೆ ಅಂದರು. Yes, dear friends, in Jerusalem, people were dancing and making music and worshipping God, saying, all my springs and sources of joy are in you. ಹೌದು ಪ್ರಿಯರೇ, ಯೆರೂಸಲೇಮಿನಲ್ಲಿ ಜನರು ಕುಣಿದಾಡುತ್ತಾ ವಾದ್ಯಗಳನ್ನು ಬಾರಿಸುತ್ತಾ ದೇವರನ್ನು ಕೊಂಡಾಡುತ್ತಾ ಹೇಳುತ್ತಿದ್ದರು, ನನ್ನ ಜೀವಜಲದ ಒರತೆಯು ನಿನ್ನಲ್ಲಿ ಇದೆ ಎಂದು. Musicians play a vital role in worship. ದೇವಾಲಯದ ಆರಾಧನೆಯಲ್ಲಿ ವಾದ್ಯ ವೃಂದದವರು ಪ್ರಮುಖ ಸ್ಥಾನವನ್ನು ವಹಿಸುತ್ತಾರೆ. David appointed musicians in the temple. ದಾವೀದನು ಮಂದಿರಕ್ಕಾಗಿ ವಾದ್ಯ ವೃಂದದವರನ್ನು ನೇಮಕ ಮಾಡಿದನು. To worship the Lord 24 hours a day. ದಿನದ 24 ಗಂಟೆಗಳ ಕಾಲವು ದೇವರನ್ನು ಆರಾಧಿಸುವುದಕ್ಕಾಗಿ. Yes, dear friends, music brings joy to our hearts. ಹೌದು ಪ್ರಿಯ ಸ್ನೇಹಿತರೆ, ವಾದ್ಯವು ನಮ್ಮನ್ನು ಸಂತೋಷಗೊಳಿಸುತ್ತದೆ. When David played the harp before King Saul, ಅರಸನಾದ ಸೌಲನ ಮುಂದೆ ದಾವೀದನು ಕಿನ್ನರಿಯನ್ನು ಬಾರಿಸಿದಾಗ he was delivered from the oppression of the evil spirit. ಸೌಲನಲ್ಲಿದ್ದ ದುರಾತ್ಮವು ಬಿಟ್ಟು ಹೋಗುತ್ತಿತ್ತು. Music is used to heal the people. ಜನರ ಸ್ವಸ್ಥತೆಗಾಗಿಯೂ ವಾದ್ಯವು ಉಪಯುಕ್ತವಾಗಿದೆ. It is used to worship the Lord. ದೇವರನ್ನು ಸ್ತುತಿಸುವುದಕ್ಕಾಗಿ ಉಪಯುಕ್ತವಾಗಿದೆ. Yes, dear friends, surrender yourselves to praise God. ಹೌದು ಪ್ರಿಯ ಸ್ನೇಹಿತರೆ, ದೇವರನ್ನು ಸ್ತುತಿಸುವುದಕ್ಕಾಗಿ ನಿಮ್ಮನ್ನು ಒಪ್ಪಿಸಿಕೊಡಿರಿ. True joy comes from the relationship with God. ನಿಜವಾದ ಸಂತೋಷವು ದೇವರೊಂದಿಗೆ ಸಂಬಂಧವನ್ನು ಹೊಂದುವುದರಲ್ಲಿದೆ. Israelites were singing once like this, as in Numbers 21:17. ಒಮ್ಮೆ ಇಸ್ರಾಯೇಲ್ಯರು ಅರಣ್ಯಕಾಂಡ 21:17 ವಚನದಲ್ಲಿ ಬರೆದಿರುವಂತೆ ಹಾಡಿದರು, Spring up, O well, sing to it. ಬಾವಿಯೇ ಉಕ್ಕುತ್ತಾ ಬಾ. The Lord was
rising within them when they were singing. ದೇವರು ಅವರೊಳಗೆ ಎದ್ದೇಳುತ್ತಿದ್ದನು, ಆದ್ದರಿಂದ ಅವರು ಸಂತೋಷದಿಂದ ಗಾನ ಮಾಡುತ್ತಿದ್ದರು. The fountain of joy was springing up from within them. ಆನಂದದ ಬುಗ್ಗೆಯ ಹೊರತೆಯು ಅವರೊಳಗೆ ಉಕ್ಕುತ್ತಾ ಇತ್ತು. Today, Jesus is our spring and source of joy. ಇಂದು ಯೇಸುವು ನಮ್ಮ ಹೊರತೆಯಾಗಿದ್ದಾನೆ ಮತ್ತು ಆನಂದದ ಮೂಲವಾಗಿದ್ದಾನೆ. Jesus says in John 4:14, ಯೇಸು ಯೋಹಾನ 4:14 ಹೀಗೆ ಹೇಳುತ್ತಾನೆ, whoever drinks the water that I give him will never be thirsty again. ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. But the water that I give him will become in him a spring of water. ನಾನು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಹೊರತೆಯಾಗಿದ್ದು ನಿತ್ಯ ಜೀವವನ್ನು ಉಂಟು ಮಾಡುವುದು ಎಂದು ಹೇಳಿದನು. Water satisfies one's thirst for God. ಈ ನೀರು ದೇವರ ಕಡೆಗೆ ಇರುವ ನೀರಡಿಕೆಯನ್ನು ನೀಗಿಸುತ್ತದೆ. That the Lord Jesus gives, it springs up. ಮತ್ತು ಯೇಸು ಕ್ರಿಸ್ತನು ನಮಗೆ ಕೊಡುವ ನೀರು ಉಕ್ಕುವ ಹೊರತೆಯಾಗಿರುತ್ತದೆ. It continuously flows. ಇದು ಯಾವಾಗಲೂ ಹರಿಯುವಂತದ್ದಾಗಿದೆ. It bubbles within us. ಅದು ನಮ್ಮೊಳಗೆ ಉಕ್ಕುತ್ತದೆ And it springs to eternal life. ಮತ್ತು ಅದು ನಿತ್ಯ ಜೀವವನ್ನು ಉಂಟು ಮಾಡುತ್ತದೆ. Yes, dear friends, life flows from Jesus. ಹೌದು, ಯೇಸುವಿನಿಂದ ಜೀವವು ಹರಿಯುತ್ತದೆ. Jesus is the fountain of life. ಯೇಸು ಜೀವದ ಬುಗ್ಗೆಯಾಗಿದ್ದಾನೆ. In Jesus we live, move and exist. ನಾವು ಯೇಸುವಿನಲ್ಲಿ ಜೀವಿಸುತ್ತೇವೆ, ನಡೆಯುತ್ತೇವೆ ಮತ್ತು ಬದುಕುತ್ತೇವೆ. In Jesus we have our being. ಯೇಸುವಿನಲ್ಲಿ ನಮಗೆ ನಮ್ಮದೇ ಆದ ಅಸ್ತಿತ್ವವಿದೆ. In Jesus is the spring of life and joy. ಯೇಸು ಜೀವ ಮತ್ತು ಆನಂದದ ಬುಗ್ಗೆಯಾಗಿದ್ದಾನೆ. He is the source of all our blessing. ನಮ್ಮ ಎಲ್ಲ ಆಶೀರ್ವಾದಗಳ ಮೂಲವಾಗಿದ್ದಾನೆ. May the Lord spring within you. ದೇವರು ನಿಮ್ಮೊಳಗೆ ಉಕ್ಕುವ ಹೊರತೆಯಾಗಲಿ. May the water of life flow from within you. ನಿಮ್ಮೊಳಗಿಂದ ಜೀವಕರವಾದ ನೀರು ಹರಿಯಲ್ಪಡಲಿ. Even today, the Lord is going to give you the joy of Christmas. ಇಂದು ಕೂಡ ದೇವರು ಕ್ರಿಸ್ಮಸ್ ಹಬ್ಬದ ಸಂತೋಷವನ್ನು ನಿಮಗೆ ನೀಡಲಿದ್ದಾನೆ. May the Lord be born within you with full of joy. ಯೇಸುವು ನಿಮ್ಮೊಳಗೆ ಆನಂದವಾಗಿ ಜನಿಸಲಿ. Lord Jesus, ಕರ್ತನಾದ ಯೇಸುವೆ, thank you for coming into this world ಈ ಲೋಕಕ್ಕೆ ಬಂದದಕ್ಕಾಗಿ ಸ್ತೋತ್ರ. to give us joy, ನಮಗೆ ಆನಂದವನ್ನು to ನೀಡುವುದಕ್ಕಾಗಿ, give us life ಜೀವ ನೀಡುವುದಕ್ಕಾಗಿ, and life in abundance, O God. ನಮ್ಮಲ್ಲಿ ಜೀವವು ಸಮೃದ್ಧಿಯಾಗುವುದಕ್ಕಾಗಿ. Even now pour out your water upon your people who are thirsty, O God. ಯಾರೆಲ್ಲ ಬಾಯಾರಿದ್ದಾರೋ ಅವರ ಮೇಲೆ ನಿನ್ನ ನೀರನ್ನು ಸುರಿಸು. Lord, even now pour out your water those who are thirsty, O God. ಹೌದು ಕರ್ತನೆ, ಯಾರೆಲ್ಲ ಬಾಯಾರಿದ್ದಾರೋ ಅವರ ಮೇಲೆ ನಿನ್ನ ನೀರನ್ನು ಸುರಿಸು. Let it flow. ಅದು ಹರಿಯಲ್ಪಡಲಿ. Let the fountain flow. ಆ ಬುಗ್ಗೆಯು ಹರಿಯಲ್ಪಡಲಿ. Father, fill your people, Lord. ನಿನ್ನ ಜನರನ್ನು ತುಂಬಿಸು. Let it spring up. ಅದು ಉಕ್ಕಲಿ. Let it overflow. ಅದು ಉಕ್ಕಿ ಹರಿಯಲಿ. Come on, rejoice. ಹರ್ಷಿಸಿರಿ. Even now the Lord is filling ಈ you. ಸಮಯದಲ್ಲಿ ದೇವರು ನಿಮ್ಮನ್ನು What ತುಂಬುತ್ತಿದ್ದಾನೆ. a joy it is to receive the anointing. ಅಭಿಷೇಕವನ್ನು ಹೊಂದುವುದು ಎಷ್ಟು ಆನಂದವಾದ ಸಂಗತಿ. Welcome Him. ಆತನನ್ನು ಸ್ವಾಗತಿಸಿರಿ. Say thank you, Lord. ಸ್ತೋತ್ರ ದೇವರೇ ಎಂದು ಹೇಳಿರಿ. Pour out your waters, Lord. ನಿನ್ನ ನೀರನ್ನು ಅವರ ಮೇಲೆ ಸುರಿಸು ದೇವರೇ. Let it continuously flow. ಅದು ನಿರಂತರವಾಗಿ ಹರಿಯಲಿ. Let it bubble within them, Lord. ಅವರೊಳಗೆ ಅದು ಉಕ್ಕುತ್ತಾ ಇರಲಿ. Let them sing and rejoice. ಅವರು ಹಾಡುತ್ತಾ ಹರ್ಷಿಸಲಿ ಎಂದು ಬೇಡುತ್ತೇನೆ ದೇವರೇ. Bless your people, ನಿನ್ನ Lord, ಜನರನ್ನು ಆಶೀರ್ವದಿಸು ಕರ್ತನೆ. with the real joy of Christmas. ಕ್ರಿಸ್ಮಸ್ನ ನಿಜವಾದ ಸಂತೋಷ. Fill them, Lord. ಅವರನ್ನು ತುಂಬಿಸು. Fill them, ಅವರನ್ನು Lord. ತುಂಬಿಸು ದೇವರೇ. Let the joy overflow within them. ಈ ಆನಂದವು ಅವರಲ್ಲಿ ಉಕ್ಕಿ ಹರಿಯಲಿ. Don't you feel the joy of the Holy Spirit? ಪವಿತ್ರಾತ್ಮನ ಆನಂದವನ್ನು ಅನುಭವಿಸುತ್ತಿಲ್ಲವೋ? The Lord is strengthening you right now. ದೇವರು ನಿಮ್ಮನ್ನು ಬಲಪಡಿಸುತ್ತಿದ್ದಾನೆ. All the death
things are coming alive. ಸತ್ತು ಹೋದ ಎಲ್ಲ ಸಂಗತಿಗಳು ಜೀವವನ್ನು ಪಡೆಯುತ್ತಿವೆ. Praise God. ದೇವರಿಗೆ ಸ್ತೋತ್ರವಾಗಲಿ. Praise God. ಸ್ತೋತ್ರವಾಗಲಿ. The Lord is prospering you right now. ಕರ್ತನು ನಿಮ್ಮನ್ನು ಅಭಿವೃದ್ಧಿಪಡಿಸುತ್ತಿದ್ದಾನೆ. Thank you, Lord. ಸ್ತೋತ್ರ ಕರ್ತನೆ. Thank you, Lord. ಸ್ತೋತ್ರ ಕರ್ತನೆ. Let them be very prosperous. ಅವರು ಬಹಳವಾಗಿ ಅಭಿವೃದ್ಧಿ ಹೊಂದಲಿ. Let your glory come upon them, Lord. ನಿನ್ನ ಮಹಿಮೆಯು ಅವರ ಮೇಲೆ ಇಳಿದು ಬರಲಿ ದೇವರೇ. And make them like you, Lord Jesus. ಯೇಸುವೇ, ಅವರು ನಿನ್ನಂತೆಯೇ ಆಗಲಿ. Thank you, Lord. ಸ್ತೋತ್ರ ಕರ್ತನೆ. Thank you, Lord. ಸ್ತೋತ್ರ For ಕರ್ತನೆ. the joy of Jesus that is being poured upon your children. ಯೇಸುವಿನ ಆನಂದ ನಿನ್ನ ಮಕ್ಕಳ ಮೇಲೆ ಸುರಿಯುವುದಕ್ಕಾಗಿ ಸ್ತೋತ್ರ. Thank you, Lord. ಸ್ತೋತ್ರ ಕರ್ತನೆ. Let it continue. ಇದು ನಿರಂತರವಾಗಿರಲಿ. Let the joy overflow to others also. ಈ ಆನಂದವು ಇನ್ನೊಬ್ಬರ ಮೇಲೆಯೂ ಹರಿಯುವಂತದ್ದಾಗಲಿ. Let their cups run over. ಅವರ ಪಾತ್ರೆಯು ತುಂಬಿ ಹೊರಸೂಸಲಿ. Let full of Jesus. ಯೇಸುವನ್ನು ತುಂಬಿಕೊಂಡ ಪಾತ್ರೆ. Thank you, Lord. ಸ್ತೋತ್ರ ಕರ್ತನೆ. In Jesus' name. ಯೇಸುವಿನ ನಾಮದಲ್ಲಿ ಆಮೆನ್. God bless you, dear friend. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ. Let blessings spring up in your life. ನಿಮ್ಮ ಜೀವಿತದಲ್ಲಿ ಆಶೀರ್ವಾದವು ಚಿಮ್ಮುವಂತದ್ದಾಗಲಿ. May the joy of the Lord Jesus be your strength. ಕರ್ತನಾದ ಯೇಸುವಿನ ಆನಂದವು ನಿಮ್ಮ ಬಲವಾಗಿರಲಿ.